ಪ್ರತಿಯೊಬ್ಬನಂತ ಏನಿದ್ರು ಜುಜ್ಬಿ ಪ್ಯಾಕೆಟ್ ಅಷ್ಟೇ. ಆದ್ರೆ ಆ ಬುಸ್ ಇದನ್ನಲ್ಲ ಅವನು ಬ್ಯಾರಲ್ ಗಟ್ಲೆ ಎಣ್ಣೆ ಕದೀತಾನೆ. ಮೊನ್ನೆ ಆ ಬುಸ್ನ ಪೇಸ್ಟ್ ಟು ಪೇಸ್ಟ್ ನಾನು ಮೀಟ್ ಮಾಡಿದೆ. ನೋಡು ಬಸ್, ಇದೆಲ್ಲ ಚೆನ್ನಾಗಿರಕ್ಕಿಲ್ಲ, ಇದೆಲ್ಲ ಉಟ್ಬಿಟ್ಟು ಒಂದಷ್ಟು ಒಳ್ಳೆ ಬುದ್ಧಿ ಕಲ್ತ್ಕೊ ಅಂತ ಅಡ್ವೈಸ್ ಮಾಡಿದ್ರೆ ನೀಳಾಕ್ಬಾರ್ದಾಗಿತ್ತು ಕಣ್ಣ. ಏನು ಆಗಿದ್ದಾಗೋಯ್ತು, ತಿದ್ಕೊಂಡು ಹೋಗ್ಲ ಸದ್ದಾಮು ಅಂತವ, ಬುದ್ಧಿ ಹೇಳಿ ಬುಟ್ಬಿಟ್ಟಿದ್ರಾಗೋಗಿತ್ತು, ನೀಣೆ ಹಾಕ್ಬಿಡದ ಜಮಗ ಒಂದ್ ಸಾಂಗ್ ಕಾಪಿಗಳ ದೊಡ್ಡಪ್ಪನ ಲೆಕ್ಕದಲ್ಲೇ ಅಲ್ಲೇ ಬಂದು ಇಟ್ಟಿರ್ತೀರಿ. ಎದ್ ಬಂದ್ ಕುಡಿಲ ಎದ್ ಬಂದ ನಿದ್ದೋಯ್ತು ಕಣಗ. ಪಿಜ್ಜಾ ಬರ್ಗರ್ ಎಂತ ಅದು ಪಿಜ್ಜಾ? ಹ್ಮ್, ಕಾಫಿ ದುಡ್ಡೆ ಕೊಡಲ್ಲ ನೀನು. ಸಾನೆ ಹುಟ್ಟದ ಮೇಲೆ ತೂಗಡಿಸ್ತೀಯಲ್ಲೋ ದರ್ಬೇಸಿ. ತೂಗಡಿಸೋರು ಪ್ರೈಮ್ ಮಿನಿಸ್ಟರ್ ಆಗ್ಬೋದು ಕಣಗ. ಓ ಪುಜರಪ್ಪ, ಆ ಪೆಟ್ಟಿಗೆ ಬಾಯ್ ಬಂದ ಅಂತ ನುಂಕಂಬಿಟ್ಟದ. ನಿಂಗ್ ಊರ್ ಜಮೀನ್ನ ಕೊಡುಗೆ ಕೊಟ್ಟಿದ್ದು ದೇವ್ರ ಕರೆಯ ಮಾಡ್ಲಿ ಅಂದ್ಬಿಟ್ಟು ಏನ್ ಕಳ್ಮವ? ಇಷ್ಟು ದಿವಸ ಅಲ್ಲಿ ಇದ್ಕಳ್ಳ, ಇವತ್ತೆಲ್ಲಿಂದ ಬಂದ? ತೇರ ಬಗ್ಗೆ ಇನ್ ಮೂರ್ ದಿನ ಅದೆ ಯಾತ್ರೆ ಸಿಂಗಾರ ಮಾಡಿ ಅಮ್ಮನ. ಇದ್ರಲ್ಲಿ ನಂದೇನು ತಪ್ಪಿಲ್ಲ ಸ್ವಾಮಿ. ಸ್ಯಾಂಪಲ್ ತಗೊಂಡು ಹೋಗ್ತಿವಿ, ಸರ್ವೆ ಮಾಡ್ತೀವಿ ಅಂತ ಯಾರ್ಯಾರು ಹಳ್ಳಿಗ್ ಬರ್ತಾ ಇದಾರೆ. ದೇವ್ರ ಗುಡಿ ಮೇಲೆ ಹೊತ್ತು ಗೊತ್ತು ಇಲ್ದೆ ಹೆಲಿಕಾಪ್ಟರ್ ಹಾರಾಡ್ತಾನೆ ಇರುತ್ತೆ. ಬೇಟೆ ಜನಕ್ಕೆ ಆ ಅಮ್ಮನ ಒಡವೆ ಮೇಲೆ ಕಣ್ಣು ಬಿದ್ದಿದೆ ಸ್ವಾಮಿ. ಚಿಗಪ್ಪ, ನಮ್ ದೇವಿ ಮಾಯಮ್ಮ ಪವರ್ಫುಲ್, ಆದ್ರೆ ಕಳ್ಳ ಬಂದು ಜ್ಯೂಸ್ ಕದಿಯುವಾಗ ಅಮ್ಮ ಏನ್ ಮಾಡ್ತಿದ್ ಸಂಚಾರಕ್ಕೆ ಹೋಗಿದ್ಲು ಕಣ್ಣ. ಸುತ್ತ ಹತ್ತು ನೋಡ್ಕೊಂಡ್ಬಿಡುವ ನಮ್ಮವ್ವ. ಎಕ್ಸಾಕ್ಟ್ಲಿ ಕರೆಕ್ಟ್. ಆದ್ರೆ ಅವನ್ ಟೂರ್ ಪ್ಲಾನ್ ಕಳ್ಳಂಗ್ ಹೆಂಗ್ ಗೊತ್ತಾಯ್ತು? ನಾ ಒಡವೆ ಹೋಯ್ತು ಅಂತ ಬಾಯ್ ಬಡ್ಕತಾ ಇದ್ರೆ ನೀನ್ ಚಿಕ್ಕ ಹುಡುಗಂತರ ಚಿಟ್ಟೆ ಹಿಡಿತಿದ್ಯಲ್ಲಪ್ಪ. ಒಂದ್ ಚಿಟ್ಟೆ ಹಿಡಿದು ತೋರ್ಸು ಗೊತ್ತಾಗುತ್ತೆ ಅದ್ರ ಕಷ್ಟ ಏನು ಅಂತ. ಪ್ರತಿದಿನ ನನ್ನ ಹೆಂಡತಿ ಒಂದ್ ಚಿಟ್ಟೆ ಹಿಡಿಯಂತೆ ಪೀಡಿಸ್ತಾನೆ ಇದ್ದಾಳೆ. ಈಗ ಆ ಒಡವೆ ವಿಷಯ ಏನ್ ಮಾಡೋದು ಹೇಳು? ನೀಂತಾನೆ ಲೀಡರು, ನೀನೇ ಹೇಳು. ಈ ಪೂಜರಪ್ಪನ ಪೊಲೀಸ್ ಇಟ್ಕೊಟ್ರೆ ಸತ್ಯ ಈಚೆಗ್ ಬರ್ತದೆ. ಬೇಡ, ನಮ್ಮೂರ್ಗೆ ಪೊಲೀಸ್ನವ್ರು ಬರೋದ್ ಬೇಡ. ಹಾಗೂ ನಾವೆಲ್ಲ ಹೂ ಬೆಳಿತೀವಿ, ಹೂಗಳೇ ಬಹುತಾಯಿಗೆ ನಿಜವಾದ ಒಡವೆ. ನಮ್ಮೂರ್ ದೇವಿನ ಹೂಗಳಿಂದ ಅಲಂಕಾರ ಮಾಡೋಣ. ಅಷ್ಟೊಂದು ಯಾರ್ ಕೊಡ್ತಾರೆ? ಯಾಕೆ ಎಲ್ರು ಸುಚಿದ್ರು ಕೊಟ್ಟಾಯ್ತು. ನಮ್ಮೂತೋಡನ ಜಲೀಲ್ ಸಭೆಗೆ ಕಂತ್ರಾಟ್ ಕೊಟ್ಬಿಟ್ಟು ಅಡ್ವಾನ್ಸ್ ತಗೊಂಡ್ ದುಡ್ಡೆಲ್ಲ ತಿಂಕಂಬಿಟ್ಟಿದ್ದೀನಪ್ಪ. ನಮ್ ತ್ವಾಟದಲ್ಲಿ ಹೂಗೆ ಚಿಕ್ಕಿ ರೋಗ, ನಮ್ ಗುಲಾಬಿ ಹೂಗೆಲ್ಲ ಬೂದಿ ರೋಗ, ನಮ್ ತ್ವಾಟದ ಕಾಕಡ ಹೂಗೆ ಮಜ್ಜಿಗೆ ರೋಗ ಬಂದ್ಬಿಟೈತೆ. ದೇವ್ರ ಹೂ ಕೊಡು ಅಂತಂದ್ರೆ ರೋಗದ ಕತೆ ಹೇಳ್ತೀರಾ? ನನ್ನ ಹೊಲಕ್ಕೆ ಯಾವ ರೋಗನೂ ಬಂದಿಲ್ಲ, ದೇವ್ರಿಗೆ ಎಲ್ಲ ಹೂನು ನಾನೇ ಕೊಡ್ತೀನಿ.